Well, hi dear friends, today I'm going to discuss the very important 5 mark questions from differentiation which you can expect in the final exam. So to start with, let me tell you some basics. I hope already you might have knowing this one, that if I differentiate y with respect to x, we write that as dy by dx. And if I differentiate this one more time, we write this as d square y by dx square. This is also called as successive differentiation. This sometimes in the question you can see the way of writing will be different. Instead of writing dy by dx, some people write this as y1. And if I differentiate this y1 one more time, we call it as y2, which is exactly same as d square y by dx square, which you can see in the some of the textbooks. And even instead of y1, sometimes people write this as y dash. And if I differentiate it one more time, we can write as y double dash. All are exactly the same, only the way of writing is different. So we need this to solve the questions. Okay, let's then actually start off with some basic questions. Like, let's say I have a function y is equal to x square plus 3x plus 2. Find d square y by dx square. So if this is the question, we'll solve this way. Differentiating with respect to x gives y is dy by dx, and x square will give me 2x. For this you should know the basics, that dy dx of x raised to n is equal to n into x raised to n minus 1. So if you know this basics, then only you can write this. And this plus as it is, dy dx of 3 of x, and again for that you should know the basics, dy dx of k into x, where k stands for constant, and which gives you the answer as x. So now this is, sorry, this gives the answer as k. So d by dx of 3x will give you the answer as 3, and d by dx of constant, as we all know, that is equal to 0. So this will be 0. So if I further differentiate this one, differentiating again with respect to x gives me d square y by dx square is equal to 2 times x gives me 2 plus 3 is constant, and again 0, and the differentiation of 0 is 0. So this will be your final answer. So this is just a basic problem in successive differentiation, but such type of questions will never be asked in the exam. The actual questions which are going to ask in the exam, let's start with one by one. And you need to pause the video whenever you want to note it down from the board. Okay, let me start with the first question. That is, if y is equal to 5 times cos x minus 3 sin x, then prove that d square y by dx square plus y is equal to 0. So this is the question. So if I see in the question, I have to prove this one. And if I see in the LHS, I have d square y by dx square. Matlab, I have to find d square y by dx square first. So as in the question, I have y is equal to 5 cos x minus 3 sin x. So we need to differentiate it. So if I differentiate with respect to x, y differentiation is dy by dx, which is equal to phi is constant, which is as it is. Derivative of cos x, again let me write the basics here, dy dx of cos x, which is equal to minus sin x, and dy dx of sin x is equal to cos x. If you know the basics, then only you can solve the problems. So it's better to write here.
So phi is constant as it is. Derivative of cos x is minus sin x, and minus 3 constant as it is. Derivative of sin x will be cos x. So this, in a better way, we can write like this: dy by dx, which is equal to minus 5 times sin x minus 3 cos x. So if I see this one, minus is coming twice. So what we do is, instead of writing 2 times minus sign, we take minus common, and we can write this as dy by dx is equal to minus 5 sin x plus 3 cos x. So as in the question, we are supposed to find d square y by dx square. So let me differentiate again. If I differentiate again, so what I'll get is d square y by dx square is equal to minus constant as it is, 5 as it is, derivative of sin x will be cos x, plus 3 constant as it is, derivative of cos x is minus sin x. So as you can easily see that the inside part of this is exactly same as the question. You can easily see that 5 cos x, here we have minus, but here I am having plus, but plus into minus makes minus. So this whole thing is nothing but the given question. So you can write as d square y by dx square, which is equal to minus as it is, and this thing is nothing but y. And you can easily see that if this minus y comes this side, this will be d square y by dx square. Minus y comes this side, becomes plus y, which is equal to 0, and hence proved. So please pause the video to note it down. Well, the friends, next question is, if y is equal to 3 times cos of log x plus 4 times sin of log x, then I have to prove x square y2 plus x y1 plus y equal to 0. So in notebook, the question will be, y2 anta kottidare, this is nothing but d square y by dx square, y1 andre dy by dx. Nodi friends, ee question solve madakinta munche swalpa basics gottirbeku. Basics enappa antandre, modaledagi nimge differentiation of log x gottirbeku, adu 1 by x agirutte. Amele differentiation of composite function anta barutte, andre ಈಗ ಸೈನ್ ಫಂಕ್ಷನ್ ಒಳಗಡೆ ಎಕ್ಸ್ ಬದಲು ಲಾಗ್ ಎಕ್ಸ್ ಅಂತ ಒಂದು ಫಂಕ್ಷನ್ ಬಂತು ಅಂತ ಅನ್ಕೊಳ್ಳೋಣ. ಸೊ ಇದನ್ನ ಹೇಗೆ ಡಿಫ್ರೆನ್ಶಿಯೇಟ್ ಮಾಡ್ತಾರೆ ಅಂತ ಗೊತ್ತಿರಬೇಕು. ಇದನ್ನ ನಾವು ಹೇಗೆ ಡಿಫ್ರೆನ್ಶಿಯೇಟ್ ಮಾಡ್ತೀವಿ ಅಂದ್ರೆ, ಫಾರ್ ಟೈಮ್ ಬೀಂಗ್ ಈ ಲಾಗ್ ಎಕ್ಸ್ ಅನ್ನ ಹೈಡ್ ಮಾಡ್ತೀವಿ, ಇದು ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ತರ ಕಾಣಿಸುತ್ತೆ. ಸೊ ಡಿ ಬೈ ಡಿ ಎಕ್ಸ್ ಆಫ್ ಸೈನ್ ಎಕ್ಸ್ ಗೊತ್ತಿದೆ, ಅದು ಕಾಸ್ ಎಕ್ಸ್ ಅಂತ ಗೊತ್ತಿದೆ. ಬಟ್ ಎಕ್ಸ್ ಇದ್ರೆ ಎಕ್ಸ್ ಬರ್ತಿದ್ವಿ, ಇಲ್ಲಿ ಲಾಗ್ ಎಕ್ಸ್ ಇರೋದ್ರಿಂದ ವಿ ರೈಟ್ ಲಾಗ್ ಎಕ್ಸ್. ಆಮೇಲೆ ಲಾಗ್ ಎಕ್ಸ್ ನ ಡಿಫ್ರೆನ್ಶಿಯೇಟ್ ಮತ್ತೆ ಮಾಡಬೇಕು, ಅದನ್ನ ಮಾಡಿದ್ರೆ ವಿ ವಿಲ್ ಗೆಟ್ 1 ಬೈ ಎಕ್ಸ್. ಇದು ಕಂಪೋಸಿಟ್ ಫಂಕ್ಷನ್ಸ್ ಅನ್ನ ಡಿಫ್ರೆನ್ಶಿಯೇಟ್ ಮಾಡುವಂತ ರೀತಿ. ಇದ್ರ ಜೊತೆಗೆ ನಿಮಗೆ ಮತ್ತೊಂದು ಬೇಸಿಸ್ ಗೊತ್ತಿರಬೇಕು, ಏನಪ್ಪಾ ಅಂದ್ರೆ ಯು ವಿ ರೂಲ್ ಅಂತ ಒಂದು ಬರುತ್ತೆ, ಅಥವಾ ಇದನ್ನ ಸಮಟೈಮ್ಸ್ ಪ್ರಾಡಕ್ಟ್ ರೂಲ್ ಅಂತಾನು ಕರೀತಾರೆ. ಏನಪ್ಪಾ ಅಂತಂದ್ರೆ ಡಿ ಬೈ ಡಿ ಎಕ್ಸ್ ಆಫ್ ಯು ಇಂಟು ವಿ. ಯು ಅಂದ್ರೆ ಒಂದು ಫಂಕ್ಷನ್, ವಿ ಅಂದ್ರೆ ಒಂದು ಫಂಕ್ಷನ್, ಎರಡು ಫಂಕ್ಷನ್ ನಡುವೆ ಇಂಟು ಅಂತಿದ್ರೆ ನಾವು ಈ ರೂಲ್ನ ಯೂಸ್ ಮಾಡ್ತೀವಿ. ಈ ರೂಲ್ ಏನಾಗುತ್ತೆ ಅಂತಂದ್ರೆ ಡಿ ಬೈ ಟಿ ಎಕ್ಸ್ ಆಫ್ ಯು ಇಂಟು ವಿ ಅಂದ್ರೆ ಮೊದಲನೇ ಫಂಕ್ಷನ್ ಆಸ್ ಇಟ್ ಈಸ್ ಬರೀರಿ, ಫಸ್ಟ್ ಫಂಕ್ಷನ್ ನ ಆಸ್ ಇಟ್ ಈಸ್ ಬರೀರಿ, ಆಮೇಲೆ ಸೆಕೆಂಡ್ ಫಂಕ್ಷನ್ ಅನ್ನ ಡಿಫ್ರೆನ್ಶಿಯೇಟ್ ಮಾಡಿ, ಪ್ಲಸ್ ಬರೆದು ಸೆಕೆಂಡ್ ಫಂಕ್ಷನ್ ಅನ್ನ ಆಸ್ ಇಟ್ ಈಸ್ ಬರೆದು ಮೊದಲನೇ ಫಂಕ್ಷನ್ ಅನ್ನ ಡಿಫ್ರೆನ್ಶಿಯೇಟ್ ಮಾಡಬೇಕು. ಸೊ ಇದಕ್ಕೆ ಯು ವಿ ರೂಲ್ ಅಂತ ಕರೀತಾರೆ, ಅಥವಾ ಇದನ್ನ ಪ್ರಾಡಕ್ಟ್ ರೂಲ್ ಅಂತಾನು ಸಮಟೈಮ್ಸ್ ಕರೀತಾರೆ. ಸೊ ಇದೊಂದು ಬೇಸಿಸ್ ನಿಮಗೆ ಗೊತ್ತಿದ್ರೆ ಮಾತ್ರ ನಾವು ಕ್ವಶನ್ ಸಾಲ್ವ್ ಮಾಡ್ಲಿಕ್ಕೆ ಸಾಧ್ಯ. ಸೊ ಪ್ಲೀಸ್ ಇದನ್ನ ಬರ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ಸೊ ಲೆಟ್ಸ್ ಕಮ್ ಟು ಕ್ವಶನ್. ನಾವು ಕೊಟ್ಟಿರೋ ಫಂಕ್ಷನ್ ಈ ತರ ಇದೆ, ಇದನ್ನ ನಾವು ಒಂದ್ಸರಿ ಡಿಫ್ರೆನ್ಶಿಯೇಟ್ ಮಾಡೋಣ. ಸೊ ನಾನು ಒಂದ್ಸರಿ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ವಿತ್ ರಿಸ್ಪೆಕ್ಟ್ ಟು ಎಕ್ಸ್ ನಮಗೆ ಸಿಗುತ್ತೆ ವಾಯ್ ಟು. ನಾವು ಡಿ ವೈ ಬೈ ಡಿ ಎಕ್ಸ್ ಬರೀಬಹುದಾಗಿತ್ತು, ಬಟ್ ಕ್ವಶನ್ ಅಲ್ಲಿ ವೈ ಒನ್ ಮತ್ತೆ ವೈ ಟು ಅಂತ ಯೂಸ್ ಮಾಡಿರೋದ್ರಿಂದ
y ಅನ್ನ ನಾವು y1 ಅಂತ ಬರೆಯೋಣ. ಇಲ್ಲಿ ನೋಡಿ 3 ಕಾನ್ಸ್ಟೆಂಟ್ ಇದೆ, ಆಸ್ ಇಟ್ ಇಸ್ ಬರೀಬೇಕು. ಕಾಸ್ ಅನ್ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ನಮಗೆ ಬರುತ್ತೆ ಮೈನಸ್ ಸೈನ್, ಆಮೇಲೆ ಇದು ಲಾಗ್ ಎಕ್ಸ್ ಆಸ್ ಇಟ್ ಇಸ್ ಬರೀಬೇಕು. ಈಗ ಲಾಗ್ ಎಕ್ಸ್ ಅನ್ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಬರುತ್ತೆ 1 ಬೈ ಎಕ್ಸ್. ಇದು ಆವಾಗಲೇ ಬೇಸಿಕ್ಸ್ ಹೇಳಿದ್ದೀನಿ, ಅರ್ಥ ಆಗಿದೆ ಅನ್ಕೊಳ್ತೀನಿ. ಪ್ಲಸ್ ಆಸ್ ಇಟ್ ಈಸ್ 4 ಕಾನ್ಸ್ಟಂಟ್, ಸೈನ್ ಅನ್ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಕಾಸ್ ಬರುತ್ತೆ, ಒಳಗಡೆ ಲಾಗ್ ಎಕ್ಸ್ ಇರೋದ್ರಿಂದ ಆಸ್ ಇಟ್ ಈಸ್ ಬರೀಬೇಕು. ಆಮೇಲೆ ಲಾಗ್ ಎಕ್ಸ್ ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ನಿಮಗೆ ಬರುತ್ತೆ 1 ಬೈ ಎಕ್ಸ್. ಸೊ ಕ್ವಶನ್ ಅಲ್ಲಿ ವೈ ಟು ಇದೆ ಅಂದ್ರೆ ನಾವು ಇದನ್ನ ಇನ್ನೊಂದ್ಸಲ ಡಿಫ್ರೆನ್ಶಿಯೇಟ್ ಮಾಡಬೇಕು. ಬಟ್ ಡೈರೆಕ್ಟ್ ಆಗಿ ಡಿಫ್ರೆನ್ಶಿಯೇಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ತೀನಿ. ಏನಪ್ಪ ಅಡ್ಜಸ್ಟ್ಮೆಂಟ್ ಅಂದ್ರೆ ವೈ ಒನ್ ಈಸ್ ಈಕ್ವಲ್ ಟು, ನೀವು ನೋಡ್ಬೋದು ಈ ಟರ್ಮ್ದು ಡಿನಾಮಿನೇಟರ್ ಕೂಡ ಎಕ್ಸ್ ಇದೆ, ಈ ಟರ್ಮ್ದು ಡಿನಾಮಿನೇಟರ್ ಕೂಡ ಎಕ್ಸ್ ಇದೆ. ಸೊ ಎಕ್ಸ್ ಅನ್ನ ಎರಡು ಸಾರಿ ಬರೀ ಬದಲು ಒಂದೇ ಸಾರಿ ಬರೀಬಹುದು. ಹೇಗಪ್ಪ ಅಂದ್ರೆ ಹೋಲ್ ಡಿವೈಡೆಡ್ ಬೈ ಎಕ್ಸ್ ಅಂತ ಬರೆದು ನ್ಯೂಮರೇಟರ್ನ ಮೈನಸ್ 3 ಟೈಮ್ಸ್ ಸೈನ್ ಆಫ್ ಲಾಗ್ ಎಕ್ಸ್ ಪ್ಲಸ್ 4 ಟೈಮ್ಸ್ ಕಾಸ್ ಆಫ್ ಲಾಗ್ ಎಕ್ಸ್ ಅಂತ ಬರೀಬಹುದು. ಇಂತ ಪುನಃ ಮತ್ತೆ ಡಿಫ್ರೆನ್ಶಿಯೇಟ್ ಮಾಡಬಾರ್ದು. ಅದಕ್ಕಿಂತ ಮುಂಚೆ ಒಂದು ಅಡ್ಜಸ್ಟ್ಮೆಂಟ್ ಏನಪ್ಪ ಅಂತಂದ್ರೆ ಎಕ್ಸ್ ಅನ್ನ ಈ ಕಡೆ ತಗೊಂಡು ಬರಬೇಕು. ಸೊ ದಿಸ್ ವಿಲ್ ಬಿ ಎಕ್ಸ್ ಇಂಟು ವೈ ಒನ್ ಈಸ್ ಈಕ್ವಲ್ ಟು ಮೈನಸ್ 3 ಟೈಮ್ಸ್ ಸೈನ್ ಆಫ್ ಲಾಗ್ ಎಕ್ಸ್ ಪ್ಲಸ್ 4 ಟೈಮ್ಸ್ ಕಾಸ್ ಆಫ್ ಲಾಗ್ ಎಕ್ಸ್. ಸೊ ಇವಾಗ ಏನ್ ಮಾಡ್ಬೇಕಂದ್ರೆ ವಿಲ್ ಗೋ ಫಾರ್ ಒನ್ ಮೋರ್ ಡಿಫ್ರೆನ್ಸಿಯೇಷನ್. ಸೊ ಡಿಫ್ರೆನ್ಶಿಯೇಟಿಂಗ್ ವಿತ್ ರಿಸ್ಪೆಕ್ಟ್ ಟು ಎಕ್ಸ್. ನೌ ದಿಸ್ ಅ ವೆರಿ ಇಂಪಾರ್ಟೆಂಟ್ ಸ್ಟೇಜ್ ವೇರ್ ಲಾಟ್ ಆಫ್ ಸ್ಟೂಡೆಂಟ್ಸ್ ಮೇಕ್ ಮಿಸ್ಟೇಕ್. ನೌ ಇಫ್ ಐ ಡಿಫ್ರೆನ್ಶಿಯೇಟ್ ದಿಸ್ ಒನ್, ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ ಅಂದ್ರೆ ಡಿಫ್ರೆನ್ಶಿಯೇಟ್ ಮಾಡಬೇಕಾದ್ರೆ ಎಕ್ಸ್ ಡಿಫ್ರೆನ್ಶಿಯೇಷನ್ ಒನ್ ಅಂತ ಗೊತ್ತಿರುತ್ತೆ, ಆಮೇಲೆ ವೈ ಒನ್ ಡಿಫ್ರೆನ್ಸಿಯೇಷನ್ ವೈ ಟು ಅಂತ ಬರೀತಾರೆ. ದಟ್ಸ್ ಅ ಮಿಸ್ಟೇಕ್ ದಟ್ ಆಕ್ಚುಲಿ ಮೋಸ್ಟ್ ಆಫ್ ಸ್ಟೂಡೆಂಟ್ಸ್ ಡೂ ಇನ್ ದ ಎಕ್ಸಾಮ್. ಇಲ್ಲಿ ಎಕ್ಸ್ ಅನ್ನೋದು ಒಂದು ಬೇರೆ ಫಂಕ್ಷನ್, ವೈ ಒನ್ ಅನ್ನೋದು ಕೂಡ ಒಂದು ಬೇರೆ ಫಂಕ್ಷನ್. ಸೊ ಅದಕ್ಕೆ ನಾವು ಇದಕ್ಕೆ ಯು ಇಂಟು ವಿ ರೂಲ್ ಅಪ್ಲೈ ಮಾಡಬೇಕಾಗುತ್ತೆ. ಇದು ಫಸ್ಟ್ ಫಂಕ್ಷನ್, ಇದು ಸೆಕೆಂಡ್ ಫಂಕ್ಷನ್. ಸೊ ನಾನು ಯು ಇಂಟು ವಿ ರೂಲ್ ಅಪ್ಲೈ ಮಾಡಿದಾಗ ಫಸ್ಟ್ ಫಂಕ್ಷನ್ ಆಸ್ ಇಟ್ ಈಸ್ ಡಿಫ್ರೆನ್ಸಿಯೇಷನ್ ಆಫ್ ಸೆಕೆಂಡ್ ಫಂಕ್ಷನ್. ಸೊ ಇಲ್ಲಿ ವೈ ಒನ್ ಇದೆ, ಇದನ್ನ ಪುನಃ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಆಗುತ್ತೆ ವೈ ಟು, ಆಮೇಲೆ ಪ್ಲಸ್ ಬರೀಬೇಕು. ಸೆಕೆಂಡ್ ಫಂಕ್ಷನ್ ಆಸ್ ಇಟ್ ಈಸ್ ಫಸ್ಟ್ ಫಂಕ್ಷನ್ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಎಕ್ಸ್ ಅನ್ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ನಮ್ಗೆ ಗೊತ್ತಿದೆ ಅದು ಒನ್ ಆಗಿರುತ್ತೆ ಈಸ್ ಈಕ್ವಲ್ ಟು ವಿಲ್ ಕಮ್ ಬ್ಯಾಕ್ ಟು ಹಿಯರ್. ಸೊ ಮೈನಸ್ 3 ಕಾನ್ಸ್ಟಂಟ್ ಆಸ್ ಇಟ್ ಈಸ್, ಡೆರಿವೇಟಿವ್ ಆಫ್ ಸೈನ್ ವಿಲ್ ಬಿ ಕಾಸ್ ಅಂಡ್ ಲಾಗ್ ಎಕ್ಸ್ ಆಸ್ ಇಟ್ ಈಸ್. ಡೆರಿವೇಟಿವ್ ಆಫ್ ಲಾಗ್ ಎಕ್ಸ್ ಈಸ್ 1 ಬೈ ಎಕ್ಸ್. ದೆನ್ ವಿ ರೈಟ್ ಪ್ಲಸ್ 4 ಆಸ್ ಇಟ್ ಈಸ್. ಡೆರಿವೇಟಿವ್ ಆಫ್ ಕಾಸ್ ಎಕ್ಸ್ ಬಂದು ಮೈನಸ್ ಸೈನ್, ಬಟ್ ಒಳಗಡೆ ಲಾಗ್ ಎಕ್ಸ್ ಇರೋದ್ರಿಂದ ವಿ ರೈಟ್ ಆಸ್ ಲಾಗ್ ಎಕ್ಸ್ ಅಂಡ್ ಹೋಲ್ ಡಿವೈಡೆಡ್ ಬೈ ಎಕ್ಸ್. ಏನಕ್ಕಂದ್ರೆ ಡಿಫ್ರೆನ್ಸಿಯೇಷನ್ ಆಫ್ ಲಾಗ್ ಎಕ್ಸ್ ಮಾಡಿದ್ರೆ ಎಕ್ಸ್ ಬರುತ್ತೆ. ಮತ್ತೆ ನೀವು ನೋಡ್ಬೋದು ಎಕ್ಸ್ ಮತ್ತೆ ಎಕ್ಸ್ ಎರಡು ಸಾರಿ ಬಂದಿದೆ, ಅದನ್ನು ನಾವು ವಿಲ್ ಮೇಕ್ ಇಟ್ ಓನ್ಲಿ ಒನ್ ಡಿನಾಮಿನೇಟರ್ ಅಂಡ್ ವಿ ರೈಟ್ ಎಕ್ಸ್ ವೈ ಟು ಪ್ಲಸ್ ವೈ ಒನ್ ಈಸ್ ಈಕ್ವಲ್ ಟು ಹೋಲ್ ಡಿವೈಡೆಡ್ ಬೈ ಎಕ್ಸ್ ಅಂಡ್ ದ ನ್ಯೂಮರೇಟರ್ ವಿಲ್ ಬಿ ಮೈನಸ್ 3 ಟೈಮ್ಸ್ ಕಾಸ್ ಆಫ್ ಲಾಗ್ ಎಕ್ಸ್ ಮೈನಸ್ 4 ಟೈಮ್ಸ್ ಸೈನ್ ಆಫ್ ಲಾಗ್ ಎಕ್ಸ್. ಸೊ ಇಫ್ ದಿಸ್ ಡಿನಾಮಿನೇಟರ್ ಕಮ್ಸ್ ದಿಸ್ ಸೈಡ್ ವಾಟ್ ವಿಲ್ ಗೆಟ್ ಈಸ್ ಎಕ್ಸ್ ಇಂಟು ಎಕ್ಸ್ ವೈ ಟು ಪ್ಲಸ್ ವೈ ಒನ್ ಈಸ್ ಈಕ್ವಲ್ ಟು. ಇಲ್ಲಿ ನೋಡಿ ಮೈನಸ್ ಇಲ್ಲೂ ಇದೆ ಇಲ್ಲೂ ಇದೆ, ಎರಡು ಸಾರಿ ಬರೀ ಬದಲು ವಿಲ್ ರೈಟ್ ಓನ್ಲಿ ಒನ್ ಟೈಮ್ ಮೈನಸ್, ಮತ್ಲಬ್ ವಿಲ್ ಟೇಕ್ ಮೈನಸ್ ಕಾಮನ್ ಅಂಡ್ ದಿಸ್ ವಿಲ್ ಬಿ 3 ಟೈಮ್ಸ್ ಕಾಸ್ ಆಫ್ ಲಾಗ್ ಎಕ್ಸ್. ಈ ಮೈನಸ್ ಕಾಮನ್ ತಗೊಂಡಿರೋದ್ರಿಂದ ದಿಸ್ ವಿಲ್ ಬಿಕಮ್ ಪ್ಲಸ್ 4 ಟೈಮ್ಸ್ ಸೈನ್ ಆಫ್ ಲಾಗ್ ಎಕ್ಸ್. ಸೊ
So if I e x forward na, if you take inside, we do multiply. So x into x will be x square y2. X into y1 will be x y1 is equal to minus. If you see the functions which are inside the bracket, which are nothing but the given question. So adke elladru badlu naavu question y anta replace madbeku. So idu minus y, if this comes this side, this will be plus y is equal to 0, and hence the results you can check. Please pause the video to note it down. Well friends, the next question is, if y is equal to 3 times e power 2x plus 2 times e power 3x, then we have to prove this one. ee question solve madodakke munche basics gothirbeku. Basics enappa antandre d by dx of e power x gothirbeku. Idu e power x e irutte, very simple. Hage d by dx of e power 2x anta bandre idanna navu enu maartivandre 2x na hide madodu. 2x na hide madidre it like looks like e power x, so adu e power 2x as it is barudu. 2x na differentiate madidre 2 barutte, so idanna navu 2 times e power 2x anta varibodu. In general enappa antandre d by dx of e tale mele mx anta bandre idanna navu m into e power mx anta varibodu. ಅಂದ್ರೆ ಇಲ್ಲಿ ಯಾವ ನಂಬರ್ ಇರ್ತಲ್ಲ ಆ ನಂಬರ್ ನ ಇಲ್ಲಿ ಬರಬೇಕು. ಇದು ನಿಮ್ಗೆ ಗೊತ್ತಿರುತ್ತೆ, ಬಟ್ ಆಗ ಕೂಡ ಹೇಳ್ತಿದ್ದೀನಿ. ಸೊ ಈ ಎರಡು ಬೇಸಿಕ್ಸ್ ಗೊತ್ತಿದ್ರೆ ಮಾತ್ರ ವಿ ಕ್ಯಾನ್ ಸಾಲ್ವ್ ದಿಸ್ ಪ್ರಾಬ್ಲಮ್. ಸೊ ಪ್ಲೀಸ್ ಈ ಬೇಸಿಕ್ಸ್ ಅನ್ನ ಬರ್ಕೊಳ್ಳಿ. ಓಕೆ, ಕ್ವಶನ್ ಈ ತರ ಕೊಟ್ಟಿದ್ದಾರೆ. ಸೊ ನಾವು ಫಸ್ಟ್ ಟೈಮ್ ಡಿಫ್ರೆನ್ಶಿಯೇಟ್ ಮಾಡೋಣ. ಫಸ್ಟ್ ಟೈಮ್ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ವೈ ಈಸ್ ವೈ ಒನ್ ವಿಚ್ ಈಸ್ ಈಕ್ವಲ್ ಟು ವೈ ಒನ್ ಬರೋದು ಬೇಡ, ಬಿಕಾಸ್ ಕ್ವಶನ್ ಅಲ್ಲಿ ಡಿ ವೈ ಬೈ ಡಿ ಎಕ್ಸ್ ಮತ್ತೆ ಡಿ ಸ್ಕ್ವರ್ ವೈ ಬೈ ಡಿ ಎಕ್ಸ್ ಸ್ಕ್ವರ್ ಯೂಸ್ ಮಾಡೋದ್ರಿಂದ ವಿ ವಿಲ್ ರೈಟ್ ಡಿ ವೈ ಬೈ ಡಿ ಎಕ್ಸ್ ವಿಚ್ ಈಸ್ ಈಕ್ವಲ್ ಟು ತ್ರೀ ಕಾನ್ಸ್ಟೆಂಟ್. ಹಾಗೆ ಬರೇನ ನೋಡಿ ಫ್ರೆಂಡ್ಸ್, ಅವಾಗಲೇ ಬೇಸಿಕ್ಸ್ ಹೇಳಿದ್ದೀನಿ. ಇ ಪವರ್ ಟು ಎಕ್ಸ್ ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ನಮಗೆ ಬರುತ್ತೆ 2 ಟೈಮ್ಸ್ ಇ ಪವರ್ 2x ಪ್ಲಸ್ 2 ಕಾನ್ಸ್ಟೆಂಟ್ ಇದೆ. ಹಾಗೆ ಬರೇನ ಡಿ ಬೈ ಡಿ ಎಕ್ಸ್ ಆಫ್ ಇ ಪವರ್ 3x ಮಾಡಿದ್ರೆ 3 ಟೈಮ್ಸ್ ಇ ಪವರ್ 3x. ಮುಂದೆ ಡಿ ವೈ ಬೈ ಡಿ ಎಕ್ಸ್ ಈಸ್ ಈಕ್ವಲ್ ಟು 3 ಇಂಟು 2 ಮೇಕ್ 6 ಇ ಪವರ್ 2x ಪ್ಲಸ್ 2 ಇಂಟು 3 ಮೇಕ್ 6 ಇಂಟು ಇ ಪವರ್ 3x. ಸೊ ಇದನ್ನ ಇನ್ನೊಂದ್ಸಲ ಡಿಫ್ರೆನ್ಶಿಯೇಟ್ ಮಾಡ್ತೀನಿ. ಡಿಫ್ರೆನ್ಶಿಯೇಟ್ ಇನ್ನೊಂದ್ಸಲ ಮಾಡಿದ್ರೆ ಡಿಫ್ರೆನ್ಶಿಯೇಟಿಂಗ್ ವಿತ್ ರಿಸ್ಪೆಕ್ಟ್ ಟು x ಗಿವ್ಸ್ ಮೀ d square y by dx square is equal to 6 as it is. E power 2x na differentiate madidre 2 times e power 2x plus 6 into idu 3 times e power 3x. So this is equal to d square y by dx square is equal to 6 2 is 12 e power 2x plus 18 e power 3x. So ivaga idanna now equation 1 anta karibeku, idanna equation 2 anta karibeku. ee particular question hege solve martivi andre ee bandiro results dy by dx matte d square y by dx square ivereddu result anna navu ಕೊಟ್ಟಿರೋ ಈಕ್ವೇಷನ್ ಅಂದರೆ ನಾವೇನು ಪ್ರೂವ್ ಮಾಡಬೇಕಲ್ಲ ಆ ಎಲ್ ಎಚ್ ಎಸ್ ಪಾರ್ಟಲ್ಲಿ ಇವೆರಡನ್ನು ಸಬ್ಸ್ಟಿಟ್ಯೂಟ್ ಮಾಡಬೇಕು. ಸಬ್ಸ್ಟಿಟ್ಯೂಟ್ ಮಾಡಿ ನಮಗೆ ಕೊನೆಗೆ ಆನ್ಸರ್ ಜೀರೋ ಬರುತ್ತಾ ಇಲ್ಲ ಅಂತ ಚೆಕ್ ಮಾಡಬೇಕು. ಜೀರೋ ಆನ್ಸರ್ ಬಂದರೆ ನಮ್ಮದು ಪ್ರೂವ್ ಆದಂಗೆ. ಸೊ ಇದನ್ನು ಸಬ್ಸ್ಟಿಟ್ಯೂಟ್ ನಾನು ಮಾಡಿದರೆ ಕೊಟ್ಟಿರೋ ಈಕ್ವೇಷನಲ್ಲಿ ಅಂದರೆ ಎಲ್ ಎಚ್ ಎಸ್ಸಲ್ಲಿ ಏನಾಗುತ್ತಪ್ಪ ಅಂತಂದರೆ ಮೊದಲಿಗೆ ಡಿ ಸ್ಕ್ವೇರ್ ವೈ ಬೈ ಡಿ ಎಕ್ಸ್ ಸ್ಕ್ವೇರ್ ಅದು ಇಲ್ಲಿದೆ. ಸೊ ಆ ಆನ್ಸರನ್ನು ಬರೆಯೋಣ. 12 times e power 2x plus 18 times e power 3x ಇದನ್ನ ಬರ್ದಾಯ್ತು. ಆಮೇಲೆ ಮೈನಸ್ 5 ಅಂತಿದೆ ಬರಿತೀನಿ. dy by dx ಪ್ಲೇಸ್ ಅಲ್ಲಿ ಇದನ್ನ ಸಬ್ಸ್ಟಿಟ್ಯೂಟ್ ಮಾಡೋಣ.
So adana substitute madidre 6 into e power 2x plus 6 into e power 3x plus 6 anta baridini y bari bodlu we will write the question that is 3 times e power 2x plus 2 times e power 3x. So kottiro question alli d square y by dx square matte dy by dx na substitute madidini. So idanna nanu solve maartta hodre nanage answer 0 barbeku. 0 bandre lhs equal to rhs hence proved anta agutte. So iga 12 times e power 2x plus 18 times e power 3x. If I take minus sign, minus 5 inside, I'll be getting minus 5 into 6 will be minus 30 times e power 2x. Again minus 30 times e power 3x. And if I take 6 inside, it will be 6 threes are 18 times e power 2x plus 6 twos are 12 times e power 3x. Now just observe closely. E power 2x terms total eshtana check madana illi e power 2x ide illi e power 2x ide illi e power 2x ide nodi idu plus 12 ide idu plus 18 ide so plus 30 aitu illi minus 30 antide sorry illi minus 30 antide so allige this term and this term will cancel each other hage 3x terms nodi illi 18 ide 18 plus 12 that is 30 times e power 3x and here we have minus 30 times e power 3x so adu kuda cancel agutte so ellavu cancel aagi konige nimge 0 anta baruthe so namage adekagide answer kuda 0 which is equal to rhs and we can write hence proved please pause the video to note it down well friends next question ಬಂದ್ಬಿಟ್ಟು if y is equal to ಈ ತರ ಇದೆ show that ಈ ತರ ಮಾಡಬೇಕಾಗಿದೆ ತುಂಬಾ ಈಸಿ ಕ್ವಶನ್ ಪ್ರೀವಿಯಸ್ ಕ್ವಶನ್ ಸಾಲ್ವ್ ಮಾಡಿದಿವಲ್ಲ ಅದೇ ರೀತಿ ಈ ಕ್ವಶನ್ ಇದೆ ಬೇಸಿಕ್ಸ್ ಹೇಳಿದೀನಿ ಬಟ್ ಇನ್ನೊಂದ್ಸಲ ಹೇಳ್ತೀನಿ ಈ ಕ್ವಶನ್ಗೆ ಏನಪ್ಪ ಅಂತಂದ್ರೆ ಡಿ ಬೈ ಡಿ ಎಕ್ಸ್ ಆಫ್ e raised to mx ಅಂತ ಇದ್ರೆ ಇದನ್ನ ನಾನು ಎಂ ಇಂಟು ಇ ರೇಸ್ಡ್ ಟು ಎಂ ಎಕ್ಸ್ ಅಂತ ಬರೀಬಹುದು ಈ ಒನ್ ಬೇಸಿಕ್ ಗೊತ್ತಿದ್ರೆ ಸಾಕು ಈ ಕ್ವಶನ್ ಅನ್ನ ಆರಾಮ್ಸೆ ಸಾಲ್ವ್ ಮಾಡಬಹುದು ಸೊ ಸ್ಟಾರ್ಟ್ ಮಾಡೋಣ ಇದನ್ನ ಫಸ್ಟ್ ಟೈಮ್ ಡಿಫ್ರೆನ್ಶಿಯೇಟ್ ಮಾಡೋಣ ಏನ್ ಬರುತ್ತೆ ಡಿ ವೈ ಬೈ ಡಿ ಎಕ್ಸ್ ಈಸ್ ಈಕ್ವಲ್ ಟು ಎ ಕಾನ್ಸ್ಟೆಂಟ್ ಇದೆಯಾ ಹಾಗೆ ಬರೋಣ ಇದನ್ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಎಂ ಇಂಟು ಎ ರೇಸ್ ಟು ಎಂ ಎಕ್ಸ್ ಪ್ಲಸ್ ಬಿ ಕಾನ್ಸ್ಟೆಂಟ್ ಇದೆ ಹಾಗೆ ಬರೀತೀನಿ ಇದನ್ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಬರುತ್ತೆ n into e raised to nx ಕತೆ ಮುಗಿದು ಒಂದ್ಸಲ ಡಿಫ್ರೆನ್ಶಿಯೇಟ್ ಮಾಡಿದ್ವಿ ಇದನ್ನ ಇಕ್ವೇಶನ್ ಒನ್ ಅಂತ ಕರೆಯೋಣ ಕಾರಣ ಇದನ್ನ ಮತ್ತೆ ಪುನಃ ನಾನು ಯೂಸ್ ಮಾಡ್ತೀನಿ ಆಮೇಲೆ ಸೊ ಈಗ ಇದನ್ನ ಇನ್ನೊಂದ್ಸಲ ಡಿಫ್ರೆನ್ಶಿಯೇಟ್ ಮಾಡೋಣ ಇನ್ನೊಂದ್ಸಲ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಡಿ ಸ್ಕ್ವೇರ್ ವೈ ಬೈ ಡಿ ಎಕ್ಸ್ ಸ್ಕ್ವೇರ್ ಈಸ್ ಈಕ್ವಲ್ ಟು ನೋಡಿ ಇವೆರಡು ಕಾನ್ಸ್ಟೆಂಟ್ ಇದೆ ಹಾಗೆ ಬರೋಣ ಎ ಎಂ ಇ ರೇಸ್ ಟು ಎಂ ಎಕ್ಸ್ ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಇಲ್ಲಿ ಮತ್ತೊಂದು ಎಂ ಬರುತ್ತೆ so that is m into e raised to mx plus ಹಾಗೆ ಇದು ಕೂಡ b n ಬರೀತೀನಿ ಇನ್ನ ಇನ್ನೊಂದ್ಸಲ ಡಿಫ್ರೆನ್ಶಿಯೇಟ್ ಮಾಡಿದ್ರೆ n into e power nx ಅಂತ ಆಗುತ್ತೆ ಸೊ ಇದನ್ನ ಸ್ಮಾರ್ಟ್ ಆಗಿ ಈ ತರ ಬರೀಬಹುದು e m into m m ಸ್ಕ್ವೇರ್ ಆಗುತ್ತೆ e raised to mx plus b times n into n n ಸ್ಕ್ವೇರ್ e power nx and we call this as equation number 2 so avage solve madidru adhe reethiyagi en madona ee lhs na tagolna ee veradu value anna idralli substitute madana solve madidre namge 0 answer bandre kelsa mugitu so lhs en ide appa antandre d square y by dx square amale minus m plus n into dy by dx plus mn into y ಅಂತ ಇದೆ ಅಲ್ವಾ ಸೊ ಈಗ ಡಿ ಸ್ಕ್ವೇರ್ ವೈ ಬೈ ಡಿಎಕ್ಸ್ ಬರಲಿ ಇದು ಬರೆಯೋಣ ಏನದು ಎ ಎಂ ಸ್ಕ್ವೇರ್ ಇ ಪವರ್ ಎಂ ಎಕ್ಸ್ ಪ್ಲಸ್ ಬಿ ಎನ್ ಸ್ಕ್ವೇರ್
e power nx. So d square y by dx will be barra ito. Ika minus barena m plus n as it is barena dy by dx place only idu use madana adu a times m into e raised to mx plus b times n into e raised to nx in barda plus m n hage barena y place alli question barpadana question enappa antandre a into e power mx plus b into e power nx so ella substitute madaydu inna simplify madana simplify madidre answer 0 barbeku and definitely bande baruthe so nodi ke simplify madodu anta ee two term as it is barena a m square e power mx plus b n square e power nx ಬರ್ದಾಯ್ತು ಸೊ ಇವಾಗ ಇದು ಬೈನೋಮಿಯಲ್ ಇದೆ ಇದು ಬೈನೋಮಿಯಲ್ ಇದೆ ನಮ್ಗೆ ಗೊತ್ತಿದೆ ಬೈನೋಮಿಯಲ್ ಇಂಟು ಬೈನೋಮಿಯಲ್ ಹೇಗೆ ಮಾಡ್ತೀವಿ ಅಂತ ಮೊದಲು ಎಂ ಇಂದ ಎಲ್ಲದಕ್ಕೂ ಮಲ್ಟಿಪ್ಲೈ ಮಾಡಬೇಕು ಹಾಗೆ ಎನ್ ಇಂದ ಎಲ್ಲದಕ್ಕೂ ಮಲ್ಟಿಪ್ಲೈ ಮಾಡಬೇಕು ಇದಕ್ಕೆ ನಾವು ಬೈನೋಮಿಯಲ್ ಬೈ ಬೈನೋಮಿಯಲ್ ಅಂತ ಕರಿತೀವಿ ಸೊ ಮೊದಲಿಗೆ ಏನ್ ಮಾಡೋಣ ಅಂದ್ರೆ ಎಂ ಇಂದ ಮಲ್ಟಿಪ್ಲೈ ಮಾಡೋಣ ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಹೊರಗಡೆ ಮೈನಸ್ ಸೈನ್ ಇರೋದ್ರಿಂದ ಎಲ್ಲವೂ ಕೂಡ ಸೈನ್ ಚೇಂಜ್ ಆಗ್ತದೆ ಸೊ ಈಗ ನಾನು ಎಂ ಇಂದ ಮಲ್ಟಿಪ್ಲೈ ಮಾಡಿದ್ರೆ ಇದಕ್ಕೆ ಮೊದಲಿಗೆ ಮೈನಸ್ ಇದೆ ಸೊ ಮೈನಸ್ ಬರೆಯೋಣ ಎಂ ಇಂಟು ಎಂ ಏನಾಗುತ್ತೆ ಎ ಎಂ ಸ್ಕ್ವೇರ್ ಇ ಪವರ್ ಎಂ ಎಕ್ಸ್ ಎಂ ಇಂಟು ಎನ್ ಸೊ ಬಿ ಎಂ ಎನ್ ಇ ಪವರ್ ಎನ್ ಎಕ್ಸ್ ಸಾರಿ ಇದು ಪ್ಲಸ್ ಬರೋದಿಲ್ಲ ಮೈನಸ್ ಇಂಟು ಪ್ಲಸ್ ಇದು ಮೈನಸ್ ಆಗಿರುತ್ತೆ ದಿಸ್ ವೇರ್ ಲಾಟ್ ಆಫ್ ಸ್ಟೂಡೆಂಟ್ಸ್ ಮೇಕ್ ಮಿಸ್ಟೇಕ್ ಓಕೆ ಈಗ ಎಂ ಇಂದ ಮಲ್ಟಿಪ್ಲೈ ಮಾಡಾಯಿತು ಇನ್ನು ಎನ್ ಇಂದ ಮಲ್ಟಿಪ್ಲೈ ಮಾಡೋಣ ಸೊ ಇಫ್ ಐ ಮಲ್ಟಿಪ್ಲೈ ವಿತ್ ಎನ್ ಎಂ ಇಂಟು ಎನ್ ಬಿ ಎಮ್ ಎನ್ ಸೊ ಎ ಎಂ ಇಂಟು ಎನ್ ಇ ರೇಸ್ ಟು ಎಂ ಎಕ್ಸ್ ಮತ್ತೆ ನೋಡಿ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ ಇಲ್ಲಿ ಎನ್ ಇದೆ ಇಲ್ಲೂ ಎನ್ ಇದೆ ಸೊ ಇದು ಬಿ ಟೈಮ್ಸ್ ಎನ್ ಸ್ಕ್ವೇರ್ ಇಂಟು ಇ ಪವರ್ ಎನ್ ಎಕ್ಸ್ ಆಮೇಲೆ ಕೊನೆಗೆ ಇ ಎಮ್ ಎನ್ ಅನ್ನ ನಾವು ಒಳಗಡೆ ತಗೊಂಡು ಹೋದಾಗ mn into a power a into e power mx plus mn into b e power nx so ಇದು ಸಿಂಪ್ಲಿಫೈ ಮಾಡಿದ್ರೆ ಈ ತರ ಬರುತ್ತೆ ಇನ್ನು ತಲೆಕೆಡಿಸ್ಕೊಂಡ ಅವಶ್ಯಕತೆ ಇಲ್ಲ ಎಲ್ಲ ಟರ್ಮ್ಸ್ ಕೂಡ ಕ್ಯಾನ್ಸಲ್ ಆಗೋಗುತ್ತೆ ಫಾರ್ ಎಕ್ಸಾಂಪಲ್ ನೀವು ನೋಡಬಹುದು ಈ ಟರ್ಮ್ ಮತ್ತೆ ಈ ಟರ್ಮ್ ಎರಡು ಸೇಮ್ ಇದೆ ಓನ್ಲಿ ಡಿಫರೆನ್ಸ್ ಇದೆ ಒಂದು ಪ್ಲಸ್ ಇದೆ ಒಂದು ಮೈನಸ್ ಇದೆ ಸೊ ಸ್ಟ್ರೇಟ್ ಫಾರ್ವರ್ಡ್ ನೀವು ಎರಡನ್ನು ಕ್ಯಾನ್ಸಲ್ ಮಾಡಬಹುದು ಅದೇ ರೀತಿಯಾಗಿ ಈ ಟರ್ಮು ಮತ್ತೆ ಈ ಟರ್ಮ್ ಎರಡು ಸೇಮ್ ಇದೆ ಸೈನ್ ಮಾತ್ರ ಚೇಂಜ್ ಇದೆ ಸೊ ಕ್ಯಾನ್ಸಲ್ ಆಗುತ್ತೆ ಹಾಗೆ ಇದು ಬಿ ಇಂಟು ಎಂ ಇದೆ ಪ್ಲಸ್ ಇದು ಮೈನಸ್ ಇದೆ ಇಲ್ಲಿ ಪ್ಲಸ್ ಇದೆ ಈ ಎರಡು ಕ್ಯಾನ್ಸಲ್ ಆಗುತ್ತೆ ಕೊನೆಗೆ ಈ ಎರಡು ಕೂಡ ಕ್ಯಾನ್ಸಲ್ ಆಗಿ ಯುವರ್ ಆನ್ಸರ್ ವಿಲ್ ಬಿ ಝೀರೋ ಸೊ ಇಟ್ಸ್ ವೆರಿ ಇಂಪಾರ್ಟೆಂಟ್ ಕ್ವಶನ್ ಪ್ಲೀಸ್ ಪಾಸ್ ದ ವಿಡಿಯೋ ಟು ನೋಟ್ ಇಟ್ ಡೌನ್ ಓಕೆ ನೆಕ್ಸ್ಟ್ ಕ್ವಶನ್ ಇಸ್ ಈ ತರ ಇದೆ ಅಗೇನ್ ಮತ್ತೆ ಇದಕ್ಕೆ ಸೇಮ್ ಬೇಸ್ ಅನ್ನ ಯೂಸ್ ಮಾಡೋಣ ಸೊ ಲೆಟ್ಸ್ ಡಿಫ್ರೆನ್ಶಿಯೇಟ್ ಒನ್ಸ್ ಡಿವೈ ಬೈ ಡಿ ಎಕ್ಸ್ ಈಸ್ ಈಕ್ವಲ್ ಟು ನೋಡಿ ಫ್ರೆಂಡ್ಸ್ ಇದು ಫೈವ್ ಹಂಡ್ರೆಡ್ ಕಾನ್ಸ್ಟೆಂಟ್ ಇದೆ ಸೊ ಇದನ್ನ ಆಸ್ ಇಟ್ ಇಸ್ ಬರೀಬೇಕು ಇನ್ ದ ಪ್ರೀವಿಯಸ್ ಕ್ವಶನ್ ಏನಾಗಿತ್ತಂದ್ರೆ ಇ ಪವರ್ ಎಂ ಎಕ್ಸ್ ಅಂತ ಇತ್ತು ಅದನ್ನ ಎಂ ಇಂಟು ಇ ರೇಸ್ ಟು ಎಂ ಎಕ್ಸ್ ಅಂತ ಬರೆದಿದ್ವಿ ಸೊ ಹಾಗಿದ್ರೆ ಇದು ಎಂ ಪ್ಲೇಸ್ ಸೆವೆನ್ ಇದೆ ಸೊ ಏನಾಗುತ್ತೆ ಸೆವೆನ್ ಟೈಮ್ಸ್ ಇ ರೇಸ್ ಟು ಸೆವೆನ್ ಎಕ್ಸ್ ಅಂತ ಆಗುತ್ತೆ ಹೌದಾ ಹಾಗೆ ಪ್ಲಸ್ 600 ಕಾನ್ಸ್ಟೆಂಟ್ ಹಾಗೆ ಬರುತ್ತೆ ಇದನ್ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಎಂ ಪ್ಲೇಸ್ ಅಲ್ಲಿ ಮೈನಸ್ ಸೆವೆನ್ ಇದೆ ಸೊ ಹಾಗಿದ್ರೆ ಇದು ಮೈನಸ್ ಸೆವೆನ್ ಟೈಮ್ಸ್ ಇ ರೇಸ್ ಟು ಮೈನಸ್ ಸೆವೆನ್ ಎಕ್ಸ್ ಅಂತ ಆಗುತ್ತೆ ಸೊ ಇದನ್ನ ಏನ್ ಮಾಡ್ತಂದ್ರೆ ಒಂದ್ ಸ್ವಲ್ಪ ಸ್ಮಾರ್ಟ್ ಆಗಿ ಇದರ ಬರೀನ ಡಿವೈ ಬೈ ಡಿ ಎಕ್ಸ್ ಈಸ್ ಈಕ್ವಲ್ ಟು ಮಲ್ಟಿಪ್ಲೈ ಮಾಡೋದು ಬೇಡ ಇದನ್ನ 500 ಇಂಟು ಸೆವೆನ್ ಅಂತಾನೆ ಬರೆಯೋಣ ಒಳಗಡೆ ಇ ರೇಸ್ ಟು ಸೆವೆನ್ ಎಕ್ಸ್ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಹಾಗೆ 600 ಇಂಟು ಸೆವೆನ್ ಇಂಟು ಇ ರೇಸ್ ಟು ಮೈನಸ್ ಸೆವೆನ್ ಎಕ್ಸ್ ಅಂತ ಬರೆಯೋದು ಎರಡು ಮಲ್ಟಿಪ್ಲೈ ಮಾಡುವಂತ ಅವಶ್ಯಕತೆ ಇಲ್ಲ ಯಾಕೆಂದ್ರೆ ಮುಂದೆ ಗೊತ್ತಾಗುತ್ತೆ ಸೊ ಇದನ್ನ ಇನ್ನೊಂದ್ಸಲ ಡಿಫ್ರೆನ್ಶಿಯೇಟ್ ಮಾಡಿದ್ರೆ
d square y by dx square is equal to ಇವೆರಡು ಕಾನ್ಸ್ಟೆಂಟ್ ಇರೋದ್ರಿಂದ ಹಾಗೆ ಬರೆಯೋಣ 500 ಇಂಟು 7 ಅಂತಾನೆ ಬರೆಯೋಣ. ಈಗ ಮತ್ತೆ ಇದನ್ನ ಪುನಃ ಡಿಫ್ರೆನ್ಶಿಯೇಟ್ ಮಾಡಿದ್ರೆ 7 ಟೈಮ್ಸ್ ಇ ರೇಸ್ ಟು 7x ಅಂತ ಆಗಬೇಕು ಅಲ್ವಾ. ಹಾಗೆ ಇದು ಕಾನ್ಸ್ಟೆಂಟ್ ಇದೆ, ಇದನ್ನ ಆಸ್ ಇಟ್ ಇಸ್ ಬರೆಯೋದು. ಸೊ ಇದನ್ನ ನಾನು ಡಿಫ್ರೆನ್ಶಿಯೇಟ್ ಮಾಡಿದ್ರೆ -7 times e raised to -7x ಅಂತ ಆಗುತ್ತೆ. ಈಗ ನೀವು ನೋಡಬಹುದು ಇದನ್ನ ನಾನು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿ ಈ ಎರಡು ಮಾತ್ರ ಮಲ್ಟಿಪ್ಲೈ ಮಾಡ್ತೀನಿ. ಇದು 500 ಆಗ ಇರಲಿ, ಈ ಎರಡು ನಾನು ಮಲ್ಟಿಪ್ಲೈ ಮಾಡಿದ್ರೆ 7 7 49 ಆಗುತ್ತೆ ಇಂಟು e raised to 7x. ಹಾಗೆ ಮೈನಸ್ ಇಂಟು ಮೈನಸ್ ಮೊದಲಿಗೆ ಪ್ಲಸ್ ಆಗುತ್ತೆ. ಈ 600 ಹಾಗೆ ಇರಲಿ, ಈ 7 ಮತ್ತೆ ಈ 7 ಮಲ್ಟಿಪ್ಲೈ ಮಾಡೋಣ. 49 times e raised to -7x ಅಂತ ಆಗುತ್ತೆ. ಸೊ ನೀವು ನೋಡ್ಬೋದು ಇಲ್ಲೂ ಕೂಡ 49 ಇದೆ, ಇಲ್ಲೂ ಕೂಡ 49 ಇದೆ. ಆ 49 ಕಾಮನ್ ತಗೊಂಡ್ರೆ ವಾಟ್ ಐ ವಿಲ್ ಲೆಫ್ಟ್ ವಿತ್ ಇಸ್, 49 ಕಾಮನ್ ತೆಗೆದ್ರೆ ಒಳಗಡೆ ಉಳ್ಕೊಳ್ಳೋದು 500 times e power 7x ಉಳ್ಕೊಳ್ಳುತ್ತೆ, ಕಾರಣ 49 ಹೊರಗಡೆ ಬಂದಿದೆ. ಹಾಗೆ ಇಲ್ಲಿ ಉಳ್ಕೊಳ್ಳುತ್ತೆ 600 into e raised to -7x. ಸೊ ಡಿ ಸ್ಕ್ವೇರ್ ವೈ ಬೈ ಡಿ ಎಕ್ಸ್ ಸ್ಕ್ವೇರ್ ಈಸ್ ಈಕ್ವಲ್ ಟು 49 times. ಸ್ವಲ್ಪ ಕ್ಲೋಸ್ಲಿ ಅಬ್ಸರ್ವ್ ಮಾಡಿದ್ರೆ ದಿಸ್ ಇಸ್ ನಥಿಂಗ್ ಬಟ್ ದ ಕ್ವಶನ್ ಅಲ್ವಾ. 500 ಇದೆ, e power 7x ಇದೆ, ಇದು ಕೂಡ ಆಸ್ ಇಟ್ ಇಸ್ ಇದೆ. ಸೊ ಎಲ್ಲದರ ಬದಲು ನಾವು ಸುಮ್ಮನೆ ವೈ ಅಂತ ಬರೆದ್ರೆ ಆಯ್ತು, ಐ ಥಿಂಕ್ ಅದನ್ನ ಅಪ್ರೂವ್ ಮಾಡೋಕ್ಕಾಗಿರೋದು. ಸೊ ದಿಸ್ ಇಸ್ ದ ಆನ್ಸರ್ ಅಂಡ್ ಹೆನ್ಸ್ ಪ್ರೂವ್. ಪ್ಲೀಸ್ ಪಾಸ್ ದ ವಿಡಿಯೋ ಟು ನೋಟ್ ಇಟ್ ಡೌನ್. ವೆಲ್ ಫ್ರೆಂಡ್ಸ್, ನೆಕ್ಸ್ಟ್ ಕ್ವಶನ್ ಈ ತರ ಇದೆ, ನಾವು ಇದನ್ನ ಪ್ರೂವ್ ಮಾಡಬೇಕಾಗಿದೆ. ಸೊ ಈ ಕ್ವಶನ್ ಸಾಲ್ವ್ ಮಾಡೋಕ್ಕಿಂತ ಮುಂದೆ ಸ್ವಲ್ಪ ಬೇಸಿಕ್ಸ್ ಹೇಳ್ಬಿಡ್ತೀನಿ. ಏನಪ್ಪಾ ಅಂತಂದ್ರೆ ಡಿ ಬೈ ಡಿ ಎಕ್ಸ್ ಆಫ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಗೊತ್ತಿರಬೇಕು. ಅದು ಏನಂದ್ರೆ 1 divided by 1 plus x square, ಇದೊಂದು ಗೊತ್ತಿರಬೇಕು. ಮತ್ತೆ ಫಸ್ಟ್ ಕ್ವಶನ್ ಹೇಳಿದ್ದೀನಿ ಡಿ ಬೈ ಡಿ ಎಕ್ಸ್ ಆಫ್ ಯು ವಿ ರೂಲ್ ಅಂತ ಒಂದು ಹೇಳಿದ್ದೀನಿ, ಅಥವಾ ಪ್ರೊಡಕ್ಟ್ ರೂಲ್ ಅಂತಲೂ ಕರೀತಾರೆ, ಅದನ್ನು ಹೇಳಿದ್ದೀನಿ. ಏನಪ್ಪಾ ಅಂದ್ರೆ ಫಸ್ಟ್ ಫಂಕ್ಷನ್ ಆಸ್ ಇಟ್ ಈಸ್ ಡೆರಿವೇಟಿವ್ ಆಫ್ ಸೆಕೆಂಡ್ ಫಂಕ್ಷನ್ ಪ್ಲಸ್ ಸೆಕೆಂಡ್ ಫಂಕ್ಷನ್ ಆಸ್ ಇಟ್ ಈಸ್ ಡೆರಿವೇಟಿವ್ ಆಫ್ ಫಸ್ಟ್ ಫಂಕ್ಷನ್. ಇವೆರಡು ಬೇಸಿಕ್ಸ್ ಮಾತ್ರ ಗೊತ್ತಿದ್ರೆ ಸಾಕು ಈ ಕ್ವಶನ್ ಅನ್ನ ಆರಾಮಾಗಿ ಸಾಲ್ವ್ ಮಾಡ್ಬೋದು. ಓಕೆ, ಮೊದಲೇ ಡಿಫ್ರೆನ್ಶಿಯೇಟ್ ಮಾಡೋಣ. ವೈ ಅನ್ನ ಇಲ್ಲಿ ಡಿವೈಡ್ ಎಕ್ಸ್ ಅಂತ ಬರೆಯೋದು ಬೇಡ, ಕಾರಣ ಕ್ವಶನ್ ಅಲ್ಲಿ ನೋಡ್ರಿ ಇದು ವೈ ಒನ್ ಅಂತಿದೆ, ಇಲ್ಲಿ ವೈ ಟು ಅಂತಿದೆ. ಸೊ ನಾವು ಕೂಡ ಹಾಗೆ ಯೂಸ್ ಮಾಡೋಣ. ಸೊ ಇದನ್ನ ಒಂದ್ಸ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಇದು ವೈ ಒನ್ ಆಗುತ್ತೆ. ಸೊ ಇದನ್ನ ಹೇಗೆ ಡಿಫ್ರೆನ್ಶಿಯೇಟ್ ಮಾಡೋದು, ಇದು ಕಂಪೋಸಿಟ್ ಫಂಕ್ಷನ್ ಇದೆ, ಅಂದ್ರೆ ಟ್ಯಾನ್ ಇನ್ವರ್ಸ್ ಎಕ್ಸ್ ತಲೆ ಮೇಲೆ 2 ಅಂತಿದೆ. ಸೊ ಇದನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಫಾರ್ ಟೈಮ್ ಬೀಂಗ್ ಈ ಟ್ಯಾನ್ ಇನ್ವರ್ಸ್ ಎಕ್ಸ್ ಅನ್ನ ಹೈಡ್ ಮಾಡಿದ್ರೆ ಇದು ಎಕ್ಸ್ ಸ್ಕ್ವೇರ್ ತರ ಕಾಣಿಸುತ್ತೆ. ಆಮೇಲೆ ನಮಗೆ ಡೆರಿವೇಟಿವ್ ಆಫ್ ಎಕ್ಸ್ ಸ್ಕ್ವೇರ್ ಗೊತ್ತಿದೆ, ಡೆರಿವೇಟಿವ್ ಆಫ್ ಎಕ್ಸ್ ಸ್ಕ್ವೇರ್ ಏನಪ್ಪಾ ಅಂದ್ರೆ 2x ಆಗಿರುತ್ತೆ. ಸೊ ಇದು ಈಗ 2 times tan inverse x ಅಂತ ಆಗುತ್ತೆ ಇಂಟು ನಾನು ಹೈಟ್ ಮಾಡಿರೋ ಫಂಕ್ಷನ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಇರೋದ್ರಿಂದ ಇದನ್ನ ನಾನು ಡಿಫ್ರೆನ್ಶಿಯೇಟ್ ಮಾಡಿದ್ರೆ ನನಗೆ ಬರುತ್ತೆ 1 divided by 1 plus x square. ಸೊ ಇವಾಗ ಡೈರೆಕ್ಟ್ ಆಗಿ ಇನ್ನೊಂದ್ಸಲ ಡಿಫ್ರೆನ್ಶಿಯೇಟ್ ಮಾಡೋ ಬದಲು ಈ 1 plus x square ಅನ್ನ ಈ ಕಡೆ ಸೈಡ್ ತೊಗೊಂಡ್ಬರೋದು, ಎಲ್ ಎಚ್ ಎಸ್ ಸೈಡ್. ಸೊ ಇದು ಡಿವಿಷನ್ ಇದೆ, ಈ ಕಡೆ ಬಂದ್ರೆ ಮಲ್ಟಿಪ್ಲಿಕೇಶನ್ ಆಗಬೇಕು. ಸೊ ದಿಸ್ ಈಸ್ y1 ಇಂಟು 1 plus x square, ವಿಚ್ ಈಸ್ ಈಕ್ವಲ್ ಟು 2 times tan inverse x. ಇವಾಗ ಏನ್ ಮಾಡೋಣ ಅಂದ್ರೆ ಇನ್ನೊಂದ್ಸರಿ ಇದನ್ನ ಡಿಫ್ರೆನ್ಶಿಯೇಟ್ ಮಾಡೋಣ, ಡಿಫ್ರೆನ್ಶಿಯೇಟ್ ವಿತ್ ರಿಸ್ಪೆಕ್ಟ್ ಟು ಎಕ್ಸ್. ಆಮೇಲೆ ನೀವು ಸಾಲ್ವ್ ಮಾಡ್ತಿರ್ಬೇಕಾದ್ರೆ ಯಾವಾಗ ಯಾವಾಗ ಡಿಫ್ರೆನ್ಶಿಯೇಟ್ ಮಾಡಿದ್ರಲ್ಲ ಅಲ್ಲಿ ಈ ಲೈನ್ ಬರೋದು ತುಂಬಾ ಇಂಪಾರ್ಟೆಂಟ್. ಸೊ ಇಲ್ಲೂ ಕೂಡ ನಾನು ಫಸ್ಟ್ ಬರೀಬೇಕಾಗಿತ್ತು ಬಟ್ ಬರ್ದಿಲ್ಲ. ಬಟ್ ನೀವು ಎಕ್ಸಾಮ್ ಅಲ್ಲಿ ಈ ಲೈನ್ ಅನ್ನ ಕಂಪಲ್ಸರಿ ಬರೀಲೇಬೇಕು. ಓಕೆ, ಇವಾಗ ಇಲ್ಲಿ ಅಗೇನ್ ಸ್ಟೂಡೆಂಟ್ಸ್ ಮೇಕ್ ಮಿಸ್ಟೇಕ್ ಬಿಕಾಸ್ ಇದು ಪ್ರೊಡಕ್ಟ್ ರೂಲ್ ಅಪ್ಲೈ ಮಾಡಬೇಕಾಗುತ್ತೆ, ಕಾರಣ ಇದು ಫಸ್ಟ್ ಫಂಕ್ಷನ್ ಇದು ಸೆಕೆಂಡ್ ಫಂಕ್ಷನ್. ಇಲ್ಲಿ ಹುಡುಗರು ಸುಮಾರು ಸಾರಿ ಪ್ರೊಡಕ್ಟ್ ರೂಲ್ ಅಪ್ಲೈ ಮಾಡಿದ್ರೆ ಡೈರೆಕ್ಟ್ ಆಗಿ ಮಾಡ್ತಾರೆ ಅಂಡ್ ದೇ ಎಂಡ್ ಅಪ್ ಇನ್ ಅ ರಾಂಗ್ ಆನ್ಸರ್.
So the first function as it is, Baritini. Second function 1 plus x square is illa. Idana nam differentiate maadbeku. Idana hege differentiate madodu? One constant ide, so 0 aagbeku. X square na differentiate maadidre 2x anta aagutte. Aita? So first function as it is, derivative of second function plus baribeku. Second function as it is, derivative of first function. So y1 derivative enappa andre y2 anta aagutte. Is equal to 2 constant ide as it is baritini. Tan inverse x anna differentiate maadidre 1 divided by 1 plus x square anta aagutte. So ivaga en madana andre e 1 plus x square aa side bodrana will bring this side, and this division comes this side, becomes multiplication, and this will be 1 plus x square into, we'll write this whole thing, 2 times xy1 plus 1 plus x square into y2 is equal to 2 into 1 is 2. In the next step, in one andre, 1 plus x square na, we'll take it inside. So if I take it inside, this will be 1 plus x square into e term agutte 2xy1 plus. So idrinda idu multiply maadaitu iga idrinda idu multiply maadidre avu sambha kethre over maadbeku illu kuda 1 plus x square ide illu kuda 1 plus x square ide multiply maartidini enagutte andre 1 plus x square adru square agutte into y2 as it is, which is equal to 2. On solve now question na nodidre, I think nam answer ready ide antu koltini. Karana this term is here, this term is here, and is equal to 2 anta bandide. Therefore, hence proved. This question was asked many a times in the exam, so please pause the video to note it down. But next question is, if y is equal to sin inverse x, itra prove madodre. So start with some basics. E question solve madlike basics in bekandre d by dx of sin inverse x gotirbeku, and this is 1 divided by under root 1 minus x square. Idu gotirbeku jothege d by dx of root x gotirbeku. Root x enappa antandre 1 divided by 2 root x. Idu modle gotirbeku. Idadre inond form enappa andre d by dx of, suppose root olagade nan x badlu ಬೇರೆ ಏನಾದರೂ ಕೊಟ್ಟರೆ, ಫಾರ್ ಎಕ್ಸಾಂಪಲ್ ಈಗ ಎಕ್ಸ್ ಬದಲು ನಾನು 1 ಮೈನಸ್ ಎಕ್ಸ್ ಸ್ಕ್ವೇರ್ ಅಂತ ಕೊಟ್ಟೆ ಅಂತ ಅಂದ್ಕೊಳ್ಳಿ. ಸೊ ಇದು ಏನಾಗುತ್ತಂದ್ರೆ ಎಕ್ಸಾಕ್ಟ್ ಇದೇ ಥರ ಬರೆಯೋದು, 1 ಡಿವೈಡೆಡ್ ಬೈ 2 ರೂಟ್, ಒಳಗಡೆ ಎಕ್ಸ್ ಇದೆ ಅಂತ ಎಕ್ಸ್ ಬಂದಿದೆ. ಸೊ ಇಲ್ಲಿ 1 ಮೈನಸ್ ಎಕ್ಸ್ ಇರೋದ್ರಿಂದ ಯು ವಿಲ್ ಗೆಟ್ 1 ಮೈನಸ್ ಎಕ್ಸ್ ಸ್ಕ್ವೇರ್. ಬಟ್ ಈ 1 ಮೈನಸ್ ಎಕ್ಸ್ ಸ್ಕ್ವೇರ್ ಅನ್ನ ಮತ್ತೆ ನೀವು ಪುನಃ ಡಿಫ್ರೆನ್ಶಿಯೇಟ್ ಮಾಡಬೇಕಾಗುತ್ತೆ. ಸೊ 1 ಮೈನಸ್ ಎಕ್ಸ್ ಸ್ಕ್ವೇರ್ ಅನ್ನ ನಾವು ಡಿಫ್ರೆನ್ಶಿಯೇಟ್ ಮಾಡಿದ್ರೆ 1 ಕಾನ್ಸ್ಟೆಂಟ್ ಇದೆ, 0 ಇರುತ್ತೆ. ಮೈನಸ್ ಆಸ್ ಇಟ್ ಈಸ್, ಎಕ್ಸ್ ಸ್ಕ್ವೇರ್ನ ಡಿಫ್ರೆನ್ಶಿಯೇಟ್ ಮಾಡಿದರೆ 2x ಅಂತ ಆಗುತ್ತೆ. ಇದು ತುಂಬ ಇಂಪಾರ್ಟೆಂಟ್, ಇದು ಸ್ವಲ್ಪ ಹುಡುಗರಿಗೆ ಕನ್ಫ್ಯೂಷನ್ ಆಗುತ್ತೆ. ಇನ್ನೊಂದ್ಸಲ ಹೇಳ್ತೀನಿ, ಡಿ ಬೈ ಡಿ ಎಕ್ಸ್ ಆಫ್ ರೂಟ್ ಒಳಗಡೆ 1 ಮೈನಸ್ ಎಕ್ಸ್ ಸ್ಕ್ವೇರ್ ಅಂತ ಬಂದಾಗ ಸೇಮ್ ಸ್ಟ್ಯಾಂಡರ್ಡ್ ಫಾರ್ಮ್ ಅನ್ನೇ ಯೂಸ್ ಮಾಡ್ತೀವಿ. ಎಕ್ಸ್ ಬದಲು ಇಲ್ಲಿ ಏನಿದೆ ಅಂತ ಬರಿತೀವಿ. ಬಟ್ ಏನಂದ್ರೆ ಇದನ್ನ ನಾವು ಡಿಫ್ರೆನ್ಶಿಯೇಟ್ ಮಾಡಬೇಕಾಗುತ್ತೆ. ಸೊ ಇದನ್ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ 1 ಕಾನ್ಸ್ಟೆಂಟ್ 0 ಆಗುತ್ತೆ. ಮೈನಸ್ ಆಸ್ ಇಟ್ ಇಸ್ ಬರಿತೀವಿ, ಎಕ್ಸ್ ಸ್ಕ್ವೇರ್ ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ 2x ಆಗುತ್ತೆ. ಸೊ ಇದು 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 ಮೂರು ತುಂಬ ಇಂಪಾರ್ಟೆಂಟ್ ಟು ಸಾಲ್ವ್ ದಿಸ್ ಕ್ವಶನ್. ಸೊ ಬೇಸಿಕ್ಸ್ನ ನೋಟ್ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಸೊ ಲೆಟ್ಸ್ ಸಾಲ್ವ್ ದ ಕ್ವಶನ್. ಫಸ್ಟ್ ನಾನು ಡಿಫ್ರೆನ್ಶಿಯೇಟ್ ಮಾಡೋಣ, ಡಿ ವೈ ಬೈ ಡಿ ಎಕ್ಸ್ ಈಸ್ ಈಕ್ವಲ್ ಟು, ಅವಾಗ ಬೇಸಿಕ್ಸ್ ಹೇಳಿದೀನಿ, ಸೈನ್ ಆಫ್ ಎಕ್ಸ್ನ ಡೆರಿವೇಟಿವ್ ಏನಂದ್ರೆ 1 ಡಿವೈಡೆಡ್ ಬೈ ರೂಟ್ ಆಫ್ 1 ಮೈನಸ್ ಎಕ್ಸ್ ಸ್ಕ್ವೇರ್. ಡೈರೆಕ್ಟ್ ಆಗಿ ಇನ್ನೊಂದ್ಸರಿ ಡಿಫ್ರೆನ್ಶಿಯೇಟ್ ಮಾಡೋದು ಬೇಡ. ಏನ್ ಮಾಡೋಣ ಅಂದ್ರೆ ವಿಲ್ ಟೇಕ್ ದಿಸ್ ಟು ದಿಸ್ ಸೈಡ್. ಸೊ ದಿಸ್ ವಿಲ್ ಬಿ ರೂಟ್ ಆಫ್ 1 ಮೈನಸ್ ಎಕ್ಸ್ ಸ್ಕ್ವೇರ್
into dy by dx is equal to 1 anta agutte. So ivaga naavu en madanandre we will differentiate one more time, differentiating with respect to x. So ega this is your first term, this is your second term. Again we have to use the product rule. This is u and this is v. So the product rule says first function as it is, first function as it is, derivative of second function plus barebeku second function as it is derivative of first function in just ta nu basics helidini enagutandre idu 1 divided by 2 root 1 minus x square into minus 2x agutte is equal to constant, derivative is 0. So illi en martivu andre we take the LCM. ee case alli LCM tagolbeku. LCM hege tagoltivi illi nodi denominator 1 ide illi denominator alli 2 times root of 1 minus x square. So LCM enagutappa antandre 2 times root of 1 minus x square LCM agutte. So nanu ee term ge en multiply madbekandre illi 1 ide, so I have to multiply 2 times root of 1 minus x square na multiply madbeku. Illi already ee term ide, so idakke kevala 1 inda multiply madidre saaku. So ond swalpa observe maadi, illi root of 1 minus x square ide, idakke ee term inda multiply maadtidini. So 2 as it is irutte, e root matte e root multiply madidre cancel agutte and I'll be left with 1 minus x square. Tumba important, e root matte e root anna multiply madidre cancel agutte and I'll be left with 1 minus x square. E 2 irodrinda illi bandide amale plus 1 into 1 will be 1, 1 into this is minus 2x which is equal to 0 and I have d square y by dx square. Here I miss this term, that is d square y by dx square plus dy by dx anta baradu illi minus 2x baribekittu. So ivaga we will take this term, this whole denominator to that side and it will become idu term ee kade hodre 0 ide, 0 na ene multiply madu 0 agutte. So this will be 2 times 1 minus x square into d square y by dx square plus into minus will be minus and 2 times x into dy by dx is equal to 0. I think answer bandide but one solpa adjustment ide, illu 2 ide illu 2 ide, so 2 on else ir bereyudu bada, we'll take it common. If I take it out and I'm left with 1 minus x square dy d square y by dx square minus 2 horade bandide, so illu ulkolodu x into dy by dx which is equal to 0. Iga 2 into ide akkade hodre division agutu, so 0 by 2 andre 0 agutte. So e 2 akkade hodre 0 agutte and I will be left with 1 minus x square d square y by dx square minus x times dy by dx is equal to 0 and that's our result. Please pause the video to note it down. Well friends, this is the last question from this differentiation, find the important questions. So ee question solve madakinte munche basics helthini. Iga avaga helidre d by dx of e power x bandre e power x bari anta helide, athwa d by dx of e power mx anta bandre idanna m times e power mx bari anta helide. ಇವೆಲ್ಲರೂ ಆಲ್ರೆಡಿ ಯೂಸ್ ಮಾಡಾಗಿದೆ.
ಈಗ ಇನ್ನೊಂದೇನಪ್ಪ ಅಂದ್ರೆ ಡಿ ಬೈ ಡಿ ಎಕ್ಸ್ ಆಫ್ ಈ ತಲೆ ಮೇಲೆ ವೈ ಅಂತ ಬಂದ್ರೆ ಏನ್ ಮಾಡ್ಬೇಕು, ಇದು ತುಂಬಾ ಇಂಪಾರ್ಟೆಂಟ್. ಈ ತಲೆ ಮೇಲೆ ವೈ ಅಂತ ಬಂದ್ರೆ ಇದನ್ನ ಇ ರೇಸ್ ಟು ವೈ ಅಂತ ಬರೆದು ವೈ ಅನ್ನ ಡಿಫ್ರೆನ್ಶಿಯೇಟ್ ಮತ್ತೆ ಮಾಡಬೇಕಾಗುತ್ತೆ. ಸೊ ದಿಸ್ ಇಸ್ ವಿಲ್ ಬಿ ಡಿ ವೈ ಬೈ ಡಿ ಎಕ್ಸ್, ಕಾರಣ ವೈ ಅನ್ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಡಿ ವೈ ಬೈ ಡಿ ಎಕ್ಸ್ ಬರುತ್ತೆ. ಇದು ಸುಮಾರು ಜನ ಹುಡುಗರಿಗೆ ಗೊತ್ತಿರುವುದಿಲ್ಲ. ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಫಾರ್ ದಿಸ್ ಕ್ವಶನ್. ಸೊ ಇದು ಒಂದು ಬೇಸಿಕ್ಸ್ ಗೊತ್ತಿರಬೇಕು. ಜೊತೆಗೆ ಇನ್ನೊಂದು ಬೇಸಿಕ್ಸ್ ಏನಪ್ಪ ಅಂತಂದ್ರೆ, ನಿಮಗೆ ಸೆವೆಂತ್ ಸ್ಟ್ಯಾಂಡರ್ಡ್ ಹೇಳ್ತಾರೆ ಈಗ ಎ ರೇಸ್ ಟು ಮೈನಸ್ ಎಂ ಅಂತಿದ್ರೆ ಇದನ್ನ ಒನ್ ಬೈ ಎ ರೇಸ್ ಟು ಎಂ ಅಂತ ಬರೀಬಹುದು, ಅಥವಾ ಎ ರೇಸ್ ಟು ಎಂ ಅಂತಿದ್ರೆ ಇದನ್ನ ಒನ್ ಡಿವೈಡೆಡ್ ಬೈ ಎ ರೇಸ್ ಟು ಮೈನಸ್ ಎಂ ಅಂತಾನು ಬರೀಬಹುದು, ನಮ್ಮ ಇಷ್ಟ. ಅಂದ್ರೆ ನಿಮ್ಗೆ ಮೈನಸ್ ಬೇಡ ಅಂತಂದ್ರೆ ಒನ್ ಡಿವೈಡೆಡ್ ಮಾಡ್ಕೊಳ್ಬೇಕು, ಅಥವಾ ಮೈನಸ್ ಬೇಕು ಅಂದ್ರೆ ಒನ್ ಡಿವೈಡೆಡ್ ಬೈ ಅಂತ ಮಾಡ್ಕೊಳ್ಬೇಕು. ಸೊ ಇವೆರಡು ಬೇಸಿಕ್ಸ್ ನಿಮ್ಗೆ ಗೊತ್ತಿರಬೇಕು. ಸೊ ಇವೆಲ್ಲ ಗೊತ್ತಿದ್ರೆ ಈ ಕ್ವಶನ್ ಅನ್ನ ಲೆಸ್ ದೆನ್ 2-3 ಮಿನಿಟ್ಸ್ ಅಲ್ಲಿ ಸಾಲ್ವ್ ಮಾಡಬಹುದು. ಓಕೆ, ಸೊ ಕ್ವಶನ್ ಅನ್ನ ಆಸ್ ಇಟ್ ಇಸ್ ಬರ್ಕೊಳ್ಳೋಣ. ನಾನು ಇದನ್ನ ಡೈರೆಕ್ಟ್ ಆಗಿ ಡಿಫ್ರೆನ್ಶಿಯೇಟ್ ಮಾಡೋದಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ತೀನಿ. ಹೇಗಪ್ಪ ಅಂತಂದ್ರೆ ಎಕ್ಸ್ ಪ್ಲಸ್ ಒನ್ ಈಸ್ ಈಕ್ವಲ್ ಟು ಒನ್ ಡಿವೈಡೆಡ್ ಬೈ ಇ ಪವರ್ ವೈ ಅಂತ ಬರ್ಕೊಳ್ತೀನಿ. ಹೇಗಂದ್ರೆ ಈ ಟರ್ಮ್ ಅನ್ನ ಈ ಕಡೆ ಕಳಿಸಿದ್ರೆ ಡಿವಿಷನ್ ಆಗುತ್ತೆ. ಸೊ ಅವಾಗಲೇ ಬೇಸಿಕ್ಸ್ ಅನ್ನ ಹೇಳಿದೀನಿ, ದಿಸ್ ವಿಲ್ ಬಿ ಇ ಪವರ್ ಮೈನಸ್ ವೈ, ಕಾರಣ ಈ ಟರ್ಮ್ ಮೇಲೆ ಹೋದ್ರೆ ಮೈನಸ್ ವೈ ಆಗಬೇಕು, ಬೇಸಿಕ್ಸ್ ಗೊತ್ತಿದೆ. ಸೊ ಇವಾಗ ಏನ್ ಮಾಡೋಣ ಅಂದ್ರೆ ಡಿಫ್ರೆನ್ಶಿಯೇಟ್ ಮಾಡೋಣ. ನಾನು ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಎಕ್ಸ್ ಅನ್ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಒನ್ ಆಗುತ್ತೆ, ಒನ್ ಅನ್ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಜೀರೋ ಆಗುತ್ತೆ. ಸೊ ಈ ಕಡೆ ಸೈಡ್ ಕೇವಲ ಒನ್ ಬಂತು. ಸೊ ಈ ಕಡೆ ಸೈಡ್ ಹೇಗೆ ಡಿಫ್ರೆನ್ಶಿಯೇಟ್ ಮಾಡ್ತೀವಿ ಅಂದ್ರೆ ಇ ಪವರ್ ಮೈನಸ್ ವೈ ಆಸ್ ಇಟ್ ಈಸ್ ಬರುತ್ತೆ, ಈ ಮೈನಸ್ ವೈ ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಇದು ಮೈನಸ್ ಡಿ ವೈ ಬೈ ಡಿ ಎಕ್ಸ್ ಆಗುತ್ತೆ. ಮುಂದೆ ಏನಪ್ಪ ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಏನ್ ಮಾಡ್ತೀನಿ ಅಂದ್ರೆ ಈ ರೇಸ್ ಟು ಮೈನಸ್ ವೈ ನ ಈ ಕಡೆ ಸೈಡ್ ತಗೊಂಡ್ಬರ್ತೀನಿ. ಸೊ ಅವಾಗ ಇದು ಒನ್ ಡಿವೈಡೆಡ್ ಬೈ ಇ ರೇಸ್ ಟು ಮೈನಸ್ ವೈ ಈಸ್ ಈಕ್ವಲ್ ಟು ಮೈನಸ್ ಡಿ ವೈ ಬೈ ಡಿ ಎಕ್ಸ್ ಅಂತ ಆಗುತ್ತೆ. ಅಥವಾ ಇದನ್ನ ನಾವು ಹೀಗೆ ಕೂಡ ಬರೀಬಹುದು, ಏನಪ್ಪ ಅಂದ್ರೆ ಇ ರೇಸ್ ಟು ವೈ ಈಸ್ ಈಕ್ವಲ್ ಟು ಮೈನಸ್ ಡಿ ವೈ ಬೈ ಡಿ ಎಕ್ಸ್ ಅಂತಾನು ಬರೀಬಹುದು. ಸೊ ಇದಕ್ಕೆ ಇಕ್ವೇಶನ್ ಒನ್ ಅಂತ ಕರಿತೀನಿ. ಈಗ ಇದನ್ನ ಪುನಃ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಇ ರೇಸ್ ಟು ವೈ ಆಸ್ ಇಟ್ ಈಸ್ ಇರುತ್ತೆ, ಆಮೇಲೆ ವೈನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಡಿ ವೈ ಬೈ ಡಿ ಎಕ್ಸ್ ಈಸ್ ಈಕ್ವಲ್ ಟು ಮೈನಸ್ ಆಸ್ ಇಟ್ ಈಸ್, ಡಿ ವೈ ಬೈ ಡಿ ಎಕ್ಸ್ ನ ಡಿಫ್ರೆನ್ಶಿಯೇಟ್ ಮಾಡಿದ್ರೆ ಡಿ ಸ್ಕ್ವೇರ್ ವೈ ಬೈ ಡಿ ಎಕ್ಸ್ ಸ್ಕ್ವೇರ್ ಅಂತ ಆಗುತ್ತೆ. ಸೊ ಈಗ ನೋಡಿ ಈ ಕೇಸ್ ಏನ್ ಮಾಡ್ತಂದ್ರೆ ಈಗ ಇ ಪವರ್ ವೈ ಬರೆಯುವ ಬದಲು ಇಲ್ಲಿ ಇಕ್ವೇಶನ್ ಒನ್ ಬರೆದಿದ್ದೀನಿ, ಇ ಪವರ್ ವೈ ಪ್ಲೇಸ್ ಅಲ್ಲಿ ಏನ್ ಮಾಡ್ತೀನಿ ಅಂದ್ರೆ ಐ ವಿಲ್ ರೈಟ್ ಮೈನಸ್ ಡಿ ವೈ ಬೈ ಡಿ ಎಕ್ಸ್ ಅಂತ ಬರೀತೀನಿ. ಸೊ ದಿಸ್ ವಿಲ್ ಬಿ ಮೈನಸ್ ಡಿ ವೈ ಬೈ ಡಿ ಎಕ್ಸ್ ಇನ್ ಟು ದಿಸ್ ಡಿ ವೈ ಬೈ ಡಿ ಎಕ್ಸ್ ಆಸ್ ಇಟ್ ಈಸ್, ವಿಚ್ ಇಸ್ ಈಕ್ವಲ್ ಟು ಮೈನಸ್ ಟೈಮ್ಸ್ ಡಿ ಸ್ಕ್ವೇರ್ ವೈ ಬೈ ಡಿ ಎಕ್ಸ್ ಸ್ಕ್ವೇರ್ ಅಂತ ಆಗುತ್ತೆ. ಸೊ ನೀವು ನೋಡ್ಬೋದು ಈ ಕಡೆ ಸೈನ್ ಮೈನಸ್ ಸೈನ್, ಈ ಕಡೆ ಮೈನಸ್ ಸೈನ್ ಕ್ಯಾನ್ಸಲ್. ಸೊ ಐ ವಿಲ್ ಲೆಫ್ಟ್ ವಿತ್ ಡಿ ವೈ ಬೈ ಡಿ ಎಕ್ಸ್ ಇನ್ ಟು ಡಿ ವೈ ಬೈ ಡಿ ಎಕ್ಸ್ ಡಿ ವೈ ಬೈ ಡಿ ಎಕ್ಸ್ ದು ಸ್ಕ್ವೇರ್ ಆಗುತ್ತೆ, ಆಮೇಲೆ ಈ ಕಡೆ ಡಿ ಸ್ಕ್ವೇರ್ ವೈ ಬೈ ಡಿ ಎಕ್ಸ್ ಸ್ಕ್ವೇರ್ ಅಂತ ಆಗುತ್ತೆ. ಅಂಡ್ ಇದು ನಮ್ಮದು ರಿಸಲ್ಟ್ ಕೂಡ ಆಗ್ಬಿಡುತ್ತೆ. ಸೊ ನೀವು ಏನು ಇಂಪಾರ್ಟೆಂಟ್ ಅಂದ್ರೆ ಈ ಇಕ್ವೇಶನ್ ನಾನು ಪುನಃ ಇಲ್ಲಿ ಯೂಸ್ ಮಾಡಿದ್ದೀನಿ. ಸೊ ಅದನ್ನ ನೀವು ನೋಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಅಂಡ್ ದಟ್ಸ್ ದ ಆನ್ಸರ್. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದ ವಿಡಿಯೋ.